ಲಿಂಗಾಯತ ಸೇವಾ ಸಮಿತಿಯಿಂದ ಧಾರವಾಡದ ವಿಶ್ವಭಾರತಿ ಕಾಲೋನಿ ಈಶ್ವರ ದೇವಸ್ಥಾನದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾದ ಮಂಜುನಾಥ್ ಹೊಂಗಲ್ ಇವರು ಪ್ರವಾಸೋದ್ಯಮ ಆಡಳಿತದ ಸ್ನಾತಕೋತ್ತರ ಪದವಿಯ ಭೂಗೋಳಶಾಸ್ತ್ರದ ಡಾಕ್ಟರ್ ಆಫ್ ಫಿಲಾಸಫಿ ಪದವಿಯನ್ನು ಪಡೆದುಕೊಂಡಿದ್ದು ಇರುತ್ತದೆ. ಆದ ಕಾರಣ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮುತ್ತು ಬೆಳ್ಳಕ್ಕಿ ನೇತೃತ್ವದಲ್ಲಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ಸುರೇಶ್ ಮಾರಡಗಿ, ಸಂಜಯ್ ಪಾಟೀಲ್, ಶಿವಯೋಗಿ ಹಿರೇಮಠ್, ಅಶೋಕ್ ಮೆಣಸಿನಕಾಯಿ, ಅಕ್ಕಿ ಹಾಗೂ ವಿಶ್ವಭಾರತಿ ಕಾಲೋನಿಯ ಗುರು ಹಿರಿಯರು ಉಪಸ್ಥಿತರಿದ್ದರು.